ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಲವಂಗವನ್ನು ಕಲ್ಲುಪ್ಪಿನೊಂದಿಗೆ ಚಪ್ಪರಿಸುತ್ತಾ ಸ್ವಲ್ಪವೇ ನೀರು ಕುಡಿಯುತ್ತಿದ್ದರೆ ಕಫ, ಕೆಮ್ಮು ಕ್ರಮೇಣವಾಗಿ ಕಡಿಮೆಯಾಗುವುದು. ವೀಳ್ಯದೆಲೆಯ ಜೊತೆಯಲ್ಲಿ ಕಪ್ಪು ತುಳಸಿ, ಲವಂಗವನ್ನು ಅರೆದು 1-2 ಬಾರಿ ಸೇವಿಸಿದರೆ ಕೆಮ್ಮು ಕಡಿಮೆಯಾಗುವುದು. ಹುರುಳಿಕಾಳನ್ನು ಕಷಾಯವನ್ನಾಗಿ ಮಾಡಿ ಸೇವಿಸುತ್ತಾ ಬಂದರೆ ದೀರ್ಘಕಾಲದಿಂದ ಕಫರೋಗದಿಂದ ಬಳಲುತ್ತಿರುವವರು ಗುಣವಾಗುವರು. ತುಂಬ ಕೆಮ್ಮು ಇರುವಾಗ ತುಳಸಿ ಎಲೆಗಳ ರಸ, ಬೆಳ್ಳುಳ್ಳಿ ರಸ, ಜೇನುತುಪ್ಪವನ್ನು ಬೆರೆಸಿ 3-4 ಗಂಟೆಯೊಂದು ಬಾರಿಗೆ 1 ಚಮಚದಷ್ಟು ಸೇವಿಸುತ್ತಿದ್ದರೆ ಕಫ, ಕೆಮ್ಮು ಕಡಿಮೆಯಾಗುವುದು. ಕೆಮ್ಮು, ನೆಗಡಿ ಎರಡೂ ಇದ್ದಾಗ 1 ಬಟ್ಟಲು ಹಾಲಿಗೆ 1 ಚಮಚದಷ್ಟು ಅರಿಶಿನ ಪುಡಿ ಹಾಗೂ ಕರಿಮೆಣಸಿನ ಪುಡಿಯನ್ನು ಸೇರಿಸಿ ಅದನ್ನು ಚೆನ್ನಾಗಿ ಕುದಿಸಿ ದಿನವೂ ಸೇವಿಸುತ್ತಿದ್ದರೆ ನಿಮ್ಮ ಕೆಮ್ಮು ನಿಂತು ಹೋಗುವುದು. ಹಸಿ ಬೆಳ್ಳುಳ್ಳಿ ತಿನ್ನುವುದರಿಂದ ಶೀತದ ಕೆಮ್ಮು ನಿವಾರಣೆಯಾಗುವುದು. ದಿನವೂ ಬೆಳ್ಳುಳ್ಳಿಯನ್ನು ಅಡಿಗೆಯಲ್ಲಿ ಬಳಸುತ್ತಿದ್ದರೆ ಕೆಮ್ಮು ರೋಗ ಸಾಮಾನ್ಯವಾಗಿ ಬರುವ ಸಂಭವವೇ ಕಡಿಮೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಹಾಗೂ ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.